ನೀವೆಲ್ಲಿವರೆಗೆ ನನಗೆ ಐ ಲವ್ ಯು ಅಂತ ಹೇಳೋದಿಲ್ವೋ, ನೀವೇ ನನ್ನ ಹತ್ರಕ್ಕೆ ಬರೋದಿಲ್ವೋ, ನಿಮ್ಮ ಮಾವ ಮೇಲೆ ಆಣೆ ರೀ, ಅಲ್ಲಿವರೆಗೂ ನಿಮ್ಮಿಂದ ದೂರನೇ ಉಳಿದ್ಬಿಡ್ತೀನಿ. ಬೇರೆ ಗಂಡಸ್ರ ವಿಷಯ ನನಗೆ ಗೊತ್ತಿಲ್ಲ ರೀ, ಆದರೆ ನಾನಂತೂ ಆಸೆಗಾಗಲಿ ಚಪ್ಪಲಕ್ಕಾಗಲಿ ನಿಮ್ಮನ್ನ ಇಷ್ಟಪಟ್ಟಿಲ್ಲ. ಅಮ್ಮ ಮಗುನ ಪ್ರೀತಿಸೋ ಥರ, ಒಳ್ಳೆ ಶಿಷ್ಯ ಗುರುನ ಪ್ರೀತಿಸೋ ಥರ, ಭಕ್ತ ದೇವ್ರನ್ನ ಪ್ರೀತಿಸೋ ಥರ ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಈಗ ಶಾಲಿನಿ. ಅಂಥ ಪ್ರೀತಿಗೆ ಇಂಥದನ್ನೆಲ್ಲ ಹೇಳಿ ದಯವಿಟ್ಟು ಅವಮಾನ ಮಾಡಬೇಡ್ರಿ. ನಾನು ಅವಾಗಲೇ ನಿಮ್ಮನ್ನ ತಪ್ಕೊಂಡಿದ್ದು ಆಸೆಯಿಂದಲ್ಲ, ಒಬ್ಬ ಜೂನಿಯರ್ ಆಗಿ ನನ್ನ ಖುಷಿನ ತಡ್ಕೊಳಕ್ಕಾಗದೆ ತಪ್ಕೊಂಡಿದ್ದಷ್ಟೇ. ಅದು ನಿಮಗೆ ಕೆಟ್ಟದಾಗ ಕಾಣುತ್ತೆ ಅಂತ ಹೇಳ್ಬಿಡಿ, ನನ್ನ ಲೈಫಲ್ಲೇ ನಿಮ್ಮನ್ನ ಮುಟ್ಟೋದಿಲ್ಲ. ಫ್ರೆಂಡ್ಶಿಪ್ಪಲ್ಲೂ ಅಷ್ಟೇ, ಯಾವತ್ತೂ ನಿಮ್ಮನ್ನು ಟಚ್ ಮಾಡೋದಿಲ್ಲ. ನೀವು ಎಷ್ಟು ದೂರ ಅಂದರೆ ಅಷ್ಟು ದೂರ, ಈ ಭೂಮಿ ಮೇಲೆ ಇರಬೇಡ ಅಂದರೆ ಅದಕ್ಕೂ ಸರಿ. ನಾನು ಹಿಂಗೆ ಈ ಸಮುದ್ರಕ್ಕೆ ಸೇರ್ಕೊಂಡ್ಬಿಡ್ತೀನಿ. ಅಭಯ್, ಶಾಲಿನಿ ಪ್ಲೀಸ್ ಏನು ಮಾತಾಡಬೇಡ, ಇನ್ನೇನೇನು ಮಾತಾಡಬೇಡ. ಸಾರಿ ಕಣೋ, ನಾನು ತುಂಬ ಗೋಳು ಹೊಯ್ಕೊಂಡ್ಬಿಟ್ಟೆ, ನನಗೆ ತುಂಬ ಅಯ್ಯೋ ಅನ್ನಿಸ್ಬಿಟ್ಟೆ. ನೀನು ನನಗೋಸ್ಕರ ಸ್ವರ್ಗನೇ ಸೃಷ್ಟಿ ಮಾಡಿರುವಾಗ ನಾನು ನಿನ್ನ ನರಕಕ್ಕೆ ತಳ್ಳಿಬಿಟ್ಟೆ. ಇಲ್ಲ ರೀ, ಅದು ಏನು? ಪ್ಲೀಸ್ ಏನು ಮಾತಾಡಬೇಡ ಅಂತ ಹೇಳ್ದೆ ಅಲ್ವಾ? ನನ್ನ ತಪ್ಪೇನು ಅಂತ ನನಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇನ್ಯಾವತ್ತೂ ಇಂಥ ತಪ್ಪಾಗಲ್ಲ, ನಿನ್ನನ್ನು ದೂರ ತಳ್ಳಲ್ಲ. ನಿನ್ನ ಹೆಂಡತಿಯಾಗಿ, ನಿನ್ನ ಪ್ರೀತಿಯಾಗಿ, ನಿನ್ನೊಳಗೆ ನಿನ್ನ ಸೀನಿಯರ್ ಆಗಿ ಕೊನೆವರೆಗೂ ನಿನ್ನ ಜೊತೆಲಿ ಹೀಗೆ ಇದ್ಬಿಡ್ತೀನಿ ಕಣೋ. ಇಷ್ಟು ದಿನ ನೀನಾಗಿ ನೀನೇ ಕೇಳ್ತಾ ಇದ್ದೆ, ಇವತ್ತು ನಾನಾಗಿ ನಾನೇ ನನ್ನ ಚಿಂತೆ, ಆತಂಕ, ಭಯ, ಅಪರಾಧಿ ಭಾವನೆ ಎಲ್ಲದನ್ನು ಪಕ್ಕಕ್ಕಿಟ್ಟು ನನ್ನ ಮನಸಾರೆ ಹೇಳ್ತಾ ಇದ್ದೀನಿ, ಐ ಲವ್ ಯು. ವಾಟ್? ಐ ಲವ್ ಯು ಕಣೋ. ಕೇಳಿಸ್ಲಿಲ್ಲ. ಐ ಲವ್ ಯು ಕಣೋ ಡಬ್ಬ. ಐ ಲವ್ ಯು ಸೋ ಮಚ್. ಆದರೂ ನನಗೆ ಯಾಕೋ ನಂಬಿಕೆನೇ ಬರ್ತಿಲ್ಲ, ನೀವು ನನ್ನನ್ನು ದೂರ ಮಾಡಲ್ಲ ತಾನೆ? ಅಕಸ್ಮಾತ್ ದೂರ ತಳ್ಬಿಟ್ರೆ ನನ್ನನ್ನು ಎತ್ಕೊಂಡು ಬಂದು ಈ ಸಮುದ್ರಕ್ಕೆ ಹಾಕ್ಬಿಡು. ಆಮೇಲೆ ನಾನು ನಿಮ್ಮ ಜೊತೆನೇ ಬಿದ್ದುಬಿಡ್ತೀನಿ ಅಷ್ಟೇ. ಏ ಡಬ್ಬ, ಚಿನ್ನದ ಡಬ್ಬ, ತಗಡು, ಪ್ಲಾಟಿನಮ್ ತಗಡು ಕಣ್ರಿ. ಸೀನಿಯರ್, ಸೀನಿಯರ್, ನಿಜವಾಗ್ಲೂ ನೀವು ನನ್ನನ್ನು ಒಪ್ಕೊಂಡಿದ್ದೀರಾ? ನನಗೆ ಯಾಕೋ ನಂಬಿಕೆನೇ ಬರ್ತಿಲ್ಲ. ನಿನಗೆ ಸಾಕ್ಷಿ ಬೇಕು ಅಲ್ವಾ?